ಒಮ್ಮೆ ಒಂದು ಹಳ್ಳಿಯ ಹತ್ತಿರದ ತೋಪಿನಲ್ಲಿ ಗುಬ್ಬಿ ಒಂದು ವಾಸಿಸುತ್ತಿತ್ತು. ಅದರ ಹೆಸರು ಜಿಪುಣ ಗುಬ್ಬಿ. ಇಡೀ ಹಕ್ಕಿಗಳ ಜಗತ್ತಿನಲ್ಲಿ ಅದಕ್ಕಿಂತ ಹೆಚ್ಚು ಜಿಪುಣ ಹಕ್ಕಿ ಬೇರೆ ಯಾರೂ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೂ ಜಿಪುಣ ಗುಬ್ಬಿ ಧಾನ್ಯಗಳನ್ನು ಹುಡುಕುತ್ತಾ ಅಲೆಯುತ್ತಿತ್ತು. ರೈತರ ಹೊಲಗಳಿಂದ ಒಂದೊಂದು ಧಾನ್ಯವನ್ನು ಕೊಕ್ಕಿನಲ್ಲಿ ತುಂಬಿಕೊಂಡು ತನ್ನ ಗೂಡಿಗೆ ತುಂಬುತ್ತಿತ್ತು. ಗೂಡು ತುಂಬಿ ತುಳುಕುವಷ್ಟು ಧಾನ್ಯ ಸಂಗ್ರಹಿಸಿದ್ದರೂ ಅದು ಎಂದೂ ಸಂತೋಷವಾಗುತ್ತಿರಲಿಲ್ಲ. ಇನ್ನೂ ಸ್ವಲ್ಪ ಹೆಚ್ಚು ಸಂಗ್ರಹಿಸಬೇಕು, ಏನಾದರೂ ಆಪತ್ತು ಬಂದರೆ ಎಂದು ದಿನವೆಲ್ಲ ಯೋಚಿಸುತ್ತಿತ್ತು. ಹಳ್ಳಿಯ ಇತರ ಹಕ್ಕಿಗಳು, ಕಾಗೆ, ಕೋಳಿ, ಪಾರಿವಾಳಗಳು ಎಲ್ಲರೂ ಒಟ್ಟಿಗೆ ಆಡುತ್ತಾ, ತಿನ್ನುತ್ತಾ, ಹಂಚಿಕೊಳ್ಳುತ್ತಾ ಸುಖವಾಗಿದ್ದವು. ಅವು ಜಿಪುಣ ಗುಬ್ಬಿಯನ್ನು ಕರೆದು, ಬಾ ಗುಬ್ಬಿ, ಒಂದು ಧಾನ್ಯ ಹಂಚಿಕೊಳ್ಳೋಣ ಎಂದು ಹೇಳಿದರೆ ಅದು ಕಣ್ಣು ಕುಚ್ಚುತ್ತಾ, ನನ್ನದು ನನಗೆ, ನಿಮ್ಮದು ನಿಮಗೆ ಎಂದು ಗೂಡಿನೊಳಗೆ ಓಡಿಹೋಗುತ್ತಿತ್ತು. ಒಂದು ದಿನ ಭಯಂಕರ ಮಳೆ ಬಂತು. 3 ದಿನಗಳ ಕಾಲ ಮಳೆ ಸುರಿಯುತ್ತಲೇ ಇತ್ತು. ಹಕ್ಕಿಗಳು ಹೊರಗೆ ಬರಲು ಸಾಧ್ಯವಿರಲಿಲ್ಲ. ಜಿಪುಣ ಗುಬ್ಬಿ ತನ್ನ ಗೂಡಿನಲ್ಲಿ ಧಾನ್ಯ ತಿನ್ನುತ್ತಾ ಸುಖವಾಗಿತ್ತು. ಆದರೆ 3ನೇ ದಿನ ಸಂಜೆಗೆ ಅದರ ಗೂಡಿನ ಬಳಿ ಒಂದು ಚಿಕ್ಕ ಕೋಳಿ ಬಂದಿತು. ಅದು ಬಹಳ ಹಸಿದಿತ್ತು. ರೆಕ್ಕೆಗಳು ನೆನೆದು ತುಂಬಾ ದುರ್ಬಲವಾಗಿತ್ತು. ಗುಬ್ಬಿ ಅಣ್ಣ, ಒಂದು ಧಾನ್ಯ ಕೊಡುವುದಿಲ್ಲವೇ? ನಾನು 3 ದಿನಗಳಿಂದ ಏನೂ ತಿನ್ನಲಿಲ್ಲ ಎಂದು ಕೋಳಿ ಕೇಳಿತು. ಜಿಪುಣ ಗುಬ್ಬಿ ತನ್ನ ಧಾನ್ಯದ ರಾಶಿಯನ್ನು ನೋಡಿ, ಇಲ್ಲ, ನನಗೆಯೇ ಸಾಲದು, ನೀನು ಬೇರೆ ಕಡೆ ಹೋಗುವೆ ಎಂದು ಹೇಳಿ ಗೂಡಿನ ಬಾಗಿಲು ಮುಚ್ಚಿಕೊಂಡಿತು. ಮರುದಿನ ಬೆಳಗ್ಗೆ ಮಳೆ ನಿಂತಿತು. ಜಿಪುಣ ಗುಬ್ಬಿ ಹೊರಗೆ ಬಂದು ನೋಡುತ್ತದೆ. ತನ್ನ ಗೂಡು ಸುತ್ತಲೂ ನೀರು ತುಂಬಿ ಗೂಡು ಕೆಳಗೆ ಬೀಳುವ ಸ್ಥಿತಿಯಲ್ಲಿತ್ತು. ಅದು ಭಯದಿಂದ ರೆಕ್ಕೆ ಬಡಿದು ಹಾರಲು ಪ್ರಯತ್ನಿಸಿತು. ಆದರೆ ಧಾನ್ಯದ ಭಾರದಿಂದ ಗೂಡು ಇನ್ನೂ ಕೆಳಗೆ ಜಾರುತ್ತಿತ್ತು. ಅಷ್ಟರಲ್ಲಿ ಕಾಗೆ, ಕೋಳಿ, ಪಾರಿವಾಳಗಳು ಬಂದವು. ಅವುಗಳು ಒಟ್ಟಿಗೆ ಗೂಡನ್ನು ಎತ್ತಿ ಹಿಡಿದು ಜಿಪುಣ ಗುಬ್ಬಿಯನ್ನು ರಕ್ಷಿಸಿದವು. ಜಿಪುಣ ಗುಬ್ಬಿ ಅವಮಾನದಿಂದ ತಲೆ ತಗ್ಗಿಸಿತು. ನೀವು ಎಲ್ಲರೂ ಒಟ್ಟಿಗೆ ಇದ್ದರೆ ಎಷ್ಟು ಒಳ್ಳೆಯದು. ನಾನು ಜಿಪುಣತನ ಮಾಡಿದ್ದಕ್ಕೆ ತುಂಬಾ ಅಪಾಯವಾಯಿತು ಎಂದು ಜಿಪುಣ ಗುಬ್ಬಿ ಹೇಳಿತು. ಅಂದಿನಿಂದ ಜಿಪುಣ ಗುಬ್ಬಿ ಬದಲಾಯಿತು. ತಾನು ಸಂಗ್ರಹಿಸಿದ ಧಾನ್ಯವನ್ನು ಎಲ್ಲಾ ಹಕ್ಕಿಗಳೊಂದಿಗೆ ಹಂಚಿಕೊಳ್ಳಲು ಆರಂಭಿಸಿತು. ಹಳ್ಳಿಯ ಎಲ್ಲಾ ಹಕ್ಕಿಗಳು ಸೇರಿ ಸಂತೋಷದಿಂದ ಜೀವಿಸುತ್ತಿದ್ದವು. ನೀತಿ: ಜಿಪುಣತನವು ಎಂದಿಗೂ ಸುಖವನ್ನು ತರಲಾರದು.